ವಿಜಯೀ ಭವ ದಕ್ಷ ರಾಜೇಂದ್ರ, ವಿಜಯೀ ಭವ. ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನೇ ಸೃಷ್ಟಿಸಿದ ಈ ಧೀರನಿಗೆ ಸುರಸತ್ರ ಯಾಗದಲ್ಲಿ ಪ್ರಪಂಚನ. ಜಂಜಾವಾತಕ್ಕೆ ಸಿಲುಕಿದ ಆಸುಳೆಗಳಂತೆ ಯಕ್ಷ ದಿವ್ಯ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ಗೃದ್ಧ ವಾಯಸಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಧೇಯನಾದ ಈ ಧೀರನಿಗೆ ಸುರಸತ್ರಯಾಗದಲ್ಲಿ ಪ್ರಪಂಚನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಜಲದಂಕನಿಗೆ ಸುರಸತ್ರಯಾಗದಲ್ಲಿ ಪ್ರಪಂಚನ. ದಕ್ಷೇಂದ್ರ ಧರಿಸಿರ್ಪಂ ಕರದೊಳ್ ಕಾಲ ಭೈರವ್ಯ ಓರಿ ಜ್ವಾಲಯಂ ಬರ್ಬರ ದೀಪಗಳೇಲಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯ ಲಕ್ಷ್ಮಿಯಂ ಪ್ರಜ್ವಲಿಸಿರ್ಪ ಈ ಧೀರನಿಗೆ ಸುರಸತ್ರ ಯಾಗದಲ್ಲಿ ಪ್ರಪಂಚನ. ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷೇಂದ್ರ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗೆಡಲು ನನಸಾಯಿತು. ದಕ್ಷದೇವ, ಚಿಂತೆ ಎಂಬ ಯಾಕುಲವು ನಿನ್ನ ಮನದಲ್ಲಿ ನೆನೆಸಿದರೆ ಚಿತ ಎಂಬ ಮಹಾಜ್ವಾಲೆಯಿಂದ ಸುಡುವುದಾ ನಿನ್ನೊಡಲನ್ನು? ಅತ್ಯುಗ್ರವಾದ ತಪಸ್ಸನ್ನು ಆಚರಿಸಿ ಅಮೋಘವಾದ ವರಗಳನ್ನು ಪಡೆದು ಧೀರನಿಗೆ ಆವರಿಸುವುದೇ ಚಿಂತೆ. ಅಷ್ಟು ಮಾತ್ರಕ್ಕೆ ನವಬ್ರಹ್ಮನಾದ ವೇದಪತಿ ಅರಸು ಯೋಚಿಸಬಾರದು. ದಕ್ಷದೇವ, ಜಂಬುಕನ ಕೂಗು ಗಗನಕ್ಕೆ ಕೇಳಿಸುವುದೇ? ಅಂದ ಮಾತ್ರಕ್ಕೆ ಆ ದೇವತೆಗಳಿಂದ ಮತ್ತೇನಾಗಬೇಕು ನಿಮಗೆ? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದ ನೀ ಭೃಗುದೇವ. ಹಿಂದಿರುಗಿ ನೋಡೇ, ಪ್ರತಿಯೊಂದು ಹೆಜ್ಜೆಗೂ ಅತ್ಯಪಮಾನ. ರಾಜೇಂದ್ರ, ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಘಾತ ದಾವಾಗ್ನಿಯಂತೆ ದಗದಗಿಸುತ್ತಿರುವ ದಕ್ಷಿಣ ಜಠರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷಿಣ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸಿರ್ಪ ಈ ಕರಕಡ್ಗವನ್ನು ಸ್ತಬ್ಧ ಎಂಬುದರಲ್ಲಿ ಆದರೆ ಇಲ್ಲ, ಜಲನಿಧಿಯು ಶೋಣಿತವಾಗಿ ಪರಿಣಮಿಸುತ್ತಿರುವಳು. ಅದೊಂದು ಕಳಂಚಿನ ಚಿಂತೆ. ಆ ಚಿಂತೆಯು ಭೃಗುದೇವನಿಗೆ ನೈಸವಾಗಿರುವುದು. ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ ಚಕಿತನಾಗಿದ್ದನೇ ಗುರುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ದಕ್ಷಿಣ ವೀರರಸವು ನಿಸ್ಸಾರವಾಯಿತು. ನಿಸ್ತಾರ ಎಂದೆಂದು ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನು ಚಿಕಿತನಲ್ಲ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಶಾಂತಿ ಸಮ್ಮೇಳನವಲ್ಲ ರಾಜೇಂದ್ರ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲವೆಂತೆ ಮೊರೆಯಾಗಿದ್ದ ಕೋಪಾಗ್ನಿಯು ಮಿಂಚು ನಾಲಿಗೆಯಂತೆ ದಕ್ಷ ಯಜ್ಞದಲ್ಲಿ ಮಿನುಗು ಹತ್ತುವುದು. ದಕ್ಷ ಯಜ್ಞ ಅದನ್ನು ಮಾಡುವವರಾರು ಭೃಗುದೇವ? ಈ ಭಯಂಕರನಾದ ಭೃಗು ದಕ್ಷ ಸಿಡಿಲಿನ ಸರಳಿನ ಗತಿಯನ್ನು ಹೊಂದಿದ ಭೂಧರನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಯಜ್ಞವನ್ನು ಪ್ರತಿಷ್ಠೆ ಮಾಡುವೆನು. ಅದು ಸಾಧ್ಯವೇ? ಅಸಾಧ್ಯವಾದ ಕಾರ್ಯ ಹೊಂದಿಲ್ಲ ಈ ಭೃಗುದೇವನಿಗೆ. ಒಂದೆರಡು ದಿವಸದಲ್ಲಿ ಊರುಣಿವೆನು ಮಹಾಯಜ್ಞವನ್ನು.
ಪರಶಿವನ ರಕ್ತ ರಸದಿಂದ ಸಮ್ಮಿಳಿತವಾದ ಸಂಮಿತ್ತುಗಳೇ, ಇದಕ್ಕೆ ಅವಿರ್ಭಾಗ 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 ಅವಿರ್ಭಾಗ. ಸಬಂಗರದಿ ಭಯವನ ತುಲಗದಗಿ ಸಮ ಭೂಮಿ ಭಯ ತಗದಗಿಸೆ ಭೃಗುದೇವ ದಕ್ಷ ಸಬಂಗರದಿ ಭಯವನ ತುಲಗದಗಿ ಸಮ ಭೂಮಿ ಭಯ ತಗದಗಿಸೆ ಸೋಮದಾಂದಿ ಭೂತ ತೆರೆಯೋಳ್ ಭರತಿ ಸೋಮದಾಂದಿ ಭೂತ ತೆರೆಯೋಳ್ ಭರತಿ ಸುರದಿರದಿ ಶಿರವರಿದು ನೆರೆಯುವುದು ಸಬಂಗರದಿ ಭಯವನ ಸಮ ಭೂಮಿ ಭಯ ತಗದಗಿಸೆ ಯಕ್ಷಕ ಶಿವನನ್ನು ಬಂಧಿಸಿ ನೆಲವೇ ಗಂಗಾಧರನ ಪಿಡಿಯುತ್ತಲಿರಲಿ. ದಕ್ಷ ಯಕ್ಷಕ ಶಿವನನ್ನು ಬಂಧಿಸಿ ನೆಲವೇ ಗಂಗಾಧರನ ಪಿಡಿಯುತ್ತಲಿರಲಿ. ಸ್ಥೂಲಪಾಣಿಯ ರುಂಡವ ತಲೆದು ಭೃಗುದೇವ ಸ್ಥೂಲಪಾಣಿಯ ರುಂಡವ ತಲೆದು ಜರಾಧಿಪ ಕಡುಬಲೆ ಸದನಕ್ಕೆ ಕೃತಾಂತನ ಶ್ರಮಿಸುವೆ ಸದನಕ್ಕೆ ಸಬಂಗಲಕ್ಕೆ ಭಯ ನಾವು ತಗದಗಿಸೆ ಸಭ ಭೂಮಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಹಿಡಿಯಳು ಕಳ್ಳರನ್ನು ಜಳಪಿಸಿ ಬಿಡಿಸಿ ಹೂಳಾದ ಮರ ಕೊಲ್ಲುತ್ತಲಿರುವೆ ಅಕ್ಷರಾಜ ಬ್ರಹ್ಮ ಹಿಡಿಯಳು ಕಳ್ಳರನ್ನು ಜಳಪಿಸಿ ಬಿಡಿಸಿ ಹೂಳಾದ ಮರ ಕೊಲ್ಲುತ್ತಲಿರುವೆ ದರಾಧಿಪ ಕಡುಗಲೆ ಸದನಕ್ಕೆ ಸದನಕ್ಕೆ ಕೃತಾಂತ ನಮ್ಮ ಸದನಕ್ಕೆ ನಮಿಸಿ ಫಲ ಫಲ ಹೃದಯವು ಮೆರೆವೆ ಸಭ ಗಣತಿ ಭಯವನ್ನ ಅಂತ ತಗದಗಿದೆ ಸಭ ಭೂಮಿ ಭಯ ತಗದಗಿದೆ ಇಳಿಗಳು ಜನಿಪಿಸಿ ಬಿಡಿತು ಕೂಳಾದ ಮರ ಕೊಲ್ಲುತ್ತಲೇ ಜನಿಪಿಸಿ ಬಿಡಿತು ಕೂಳಾದ ಮರ ಕೊಲ್ಲುತ್ತಲೇ ನರಾಧಿಪೋಧನು ಜನ ಪಡೆದು ಹುತಾತ್ಮನ ಸದನಕ್ಕೆ ಬಲೆ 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 ಸಭೆಗಳಲ್ಲಿ ಭಯವನ್ನ ತಗದಗಿಸಿ ಸಭಾ ಭೂಮಿ ಭಯ ತಗದಗಿಸೆ. ಮನಸ್ಸಿನ ವಿಕಸಿನ ಪರಿಭವ ವಿರಚಿತ ಭೂಮಿಯ ದಹಿಸಿ ಮೆರವೇ ಮನಸ್ಸಿನ ವಿಕಸಿನ ಪರಿಭವ ವಿರಚಿತ ಭೂಮಿಯ ದಹಿಸಿ ಮೆರವೇ ದರ ದಿಪ ಕಡುಗಲ್ಲಿ ಸೆಳೆದು ಕೃತ ಧನ ಶರಣಕ್ಕೆ ತರುವೆ ಫಲ ಫಲ ಫಲಯುತ ನೆನಪೆ ಸಭೆಗಳಲ್ಲಿ ಭಯವನ್ನ ತಗದಗಿಸಿ ಸಭಾ ಭೂಮಿ ಭಯ ತಗದಗಿಸೆ. ಅವಿರ್ಭಾಗವನ್ನು ಘೋಷಿಸುತ್ತ ನಾರದರು ಇತ್ತಲೇ ಬರುತ್ತಿರುವುದು. ಬರಲಿ, ಬಹಳ ಸಂತೋಷ. ಜಯಗಾನಲೋಲ ಗಣಲೀಲ ನಿಲಯ ಸಾಮಂತೇಶ ಜಯಗಾನಲೋಲ ಗಣಲೀಲ ನಿಲಯ ಸಾಮಂತೇಶ ಆಗಮ ಗೀತ ಚರಿತ ಅನಗನಯನ ಪರಿತ ಆಗಮ ಗೀತ ಚರಿತ ಅನಗನಯನ ಪರಿತ ಭೋಗ ಬಾದುರನ ನಾಗಭೂಷಣನ ರಾಗರಹಿತ ಸುಭಚರಣ ಯೋಗಿ ಜನ ವಿನುತ ಪರಶಿವ ಯೋಗಿ ಜನ ವಿನುತ ಪರಶಿವ ಯೋಗಿ ಜನ ವಿನುತ ಪರಶಿವ ಮಹಾದೇವ ಮಹಾದೇವ ಒಟ್ಟು ದೇವನಿಗೆ ನಮಸ್ಕರಿಸುವೆವು. ಮಂಗಳಾನಿ ಭವಂತು. ದಕ್ಷ ಬ್ರಹ್ಮ ಭೃಗು ಜಾಲ ಬ್ರಹ್ಮಗಳಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ ವಟುದೇವ, ಇಲ್ಲ, ನಾನೋರ್ವ ಹತಭಾಗ್ಯ. ಅದೇಕೆ? ದೇವ ಸತ್ರಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು? ಮತ್ತೆ ಭೃಗುದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ? ದುರ್ಭೇದ ದುರ್ಭೇದ. ನಾಳೆ ಬೈಗಂದಿ ನೋಯ್ ಓಡುವೆನು ಮಾರಣ ಮಹಾಯಜ್ಞವನ್ನು. ಅದಕ್ಕಾಗಿ ಅಲ್ಲವೇ ನಾನು ಬಂದಿರುವುದು. ನಾನಲ್ಲದೆ ಮತ್ತಾರು ಹಿತೈಷಿಗಳು ಈ ಯಜ್ಞಕ್ಕೆ ಕರೆತರಲು ಪರಶಿವನ ನಿಮ್ ನಾಶಕ್ಕೆ. ಸಂಚಾರಿ, ಮಾರಣ ಮಹಾಯಜ್ಞದ ಕಾರ್ಯವನ್ನು ದೇವಲೋಕದಲ್ಲಿ ಹರಡು. ಯಕ್ಷ ಗಂಧರ್ವರು ನೋಡಿ ಸಂತೋಷ ಪಡಲಿ. ಏನು? ಪರಶಿವನ ಪರಮಾವಧಿ ಇದು ನಿಶ್ಚಯವೇ ಭೃಗುದೇವ? ನಿಶ್ಚಯವಾದರೆ ಜಾಮಾತ ಶಿವನೆಂದು ನಿನಗೆ ಭಯವೇ? ಭಯವಲ್ಲದೆ ಮತ್ತೇನು? ಭಯ
ಭಯವೆಂಬ ಶಬ್ದವನ್ನು ಈ ದುಡಧೀರನ ಮುಂಗಡೆಯಲ್ಲಿ ಎತ್ತಬೇಡ. ಸ್ಥಿರನಾಗು ದಕ್ಷ ಬ್ರಹ್ಮ. ಗೋಮೇಧಕ ಪುಷ್ಪಕ ಸಾಲುಗಳಂತೆ ಯೌಜನ ರಂಗವಲ್ಲಿಯಂಗೆ ಅಲಂಕರಿಸಲಿ ಯಜ್ಞಶಾಲೆ. ಶೂಲಪಾಣಿಯ ರುಂಡವಂತರಿದು ತೋರುವೆನು ನಿನಗೆ ಯಾಗ ಮಂಟಪದಲ್ಲಿ. ಇದೆ ಇದೆ ಈ ಭೃಗುದೇವನು ದಕ್ಷನಿಗಾಗಿ ಧರಿಸಲ್ಪಟ್ಟ ಪ್ರಾಧಾನ್ಯದ ಭಯ. ಒಳ್ಳೆಯ ಅಭಯ ಪ್ರದಾನ ಭೃಗು ದಕ್ಷರುಗಳ ಹಂತ್ಯಕ್ಕೆ ಸರಿಯಾದ ಅಭಯ ಪ್ರದಾನ. ಅಭಯವಿಂದು ಶಿವ ಸಮಾಧಿಯ ಮರಣ ಭೂಮಿ. ಆ ಮರಣ ಭೂಮಿಯಲ್ಲಿ ಧನ್ಯನಾದನಿ ದಕ್ಷ ಬ್ರಹ್ಮ. ಬ್ರಹ್ಮಚಾರಿ ಆಶೀರ್ವಾದ ಸಂಧಿಸುವನ ದೂರ್ಜಟಿಯನ್ನು ಯಾಗ ಭೂಮಿಯಲ್ಲಿ. ಭೃಗುದೇವ, ದೀಕ್ಷಾ ಭದ್ರನಾದ ದಕ್ಷನಿಗೆ ಕಲ್ಯಾಣವನ್ನು ಮಾಡು. ವಿಜಯ್ ಭವ. ಭೃಗುವಾಜ್ಞೆಯಂತೆ ನಾನೀಗಲೇ ದಕ್ಷ ಯಜ್ಞವನ್ನು ಹೂಡುವೆನು. ಜೈ ಭೈರವಿ, ಜೈ ಭೈರವಿ. ತವಾ ನಾ ನಡೆಸಿ ನೋಡುವೆ ಸರಿಯ ತಗಿಸಿ ಮೇಲೆ ಕೃತವ. ನಾ ನಡೆಸಿ ನೋಡುವೆ ಸರಿಯ ತಗಿಸಿ ಮೇಲೆ ಕೃತವ. ಜಗತ್ಕಾರಣ ಜಗತ್ಮಯಕನ ವಿವಾರ ವಿರೋಧ ವಿಡಂಬನ. ಜಗತ್ಕಾರಣ ಜಗತ್ಮಯಕನ ವಿವಾರ ವಿರೋಧ ವಿಡಂಬನ. ಜರ ಮರಣಗಳ ವಿಕಾಸ ಮೃಗವರ. ಜರ ಮರಣಗಳ ವಿಕಾಸ ಮೃಗವರ. ಮನಃಶಾಂತಿಗಳ ಸಹಕಾರ ಮೃತವ. ನಾ ನಡೆಸಿ ನೋಡುವೆ ತರೆಯ ತಗಿಸಿ ಮೆರೆದೆ ಕೃತವ. ನನ್ನ ಆಶ್ರಮಕ್ಕೆ ಮುಕುಂದನೊಡನೆ ಬಂದ ಪರಶಿವನು ಮುಕುಂದನಿಗೆ ಪ್ರೇರೇಪಿಸಿ ತನ್ನ ಆನೆಗಣ್ಣನ್ನು ಉಳಿಸಿಕೊಂಡು ನನ್ನ ಪಾದದ ನೇತ್ರವನ್ನು ಕೇಳಿಸಿದನು. ಅಂತೆಯೇ ನೆನ್ನಿನ ಸರವಣ ಸತ್ರಯಾಗ ಕಾರ್ಯಕ್ಕೆ ಅಧಿಪತಿಯಾದನು. ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು. ಯಾವುದಕ್ಕೂ ಪರಶಿವನು ಮಾತಾಡಲಿಲ್ಲ. ದಕ್ಷನಾದರೂ ಆ ಪರಶಿವನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವನು. ಅದು ಜಾಲ ಬ್ರಹ್ಮನು ಇತ್ತಲೇ ಬರುತ್ತಿರುವನು. ಭೃಗುದೇವನಿಗೆ ನಮಸ್ಕರಿಸುವೆನು. ಬಾ ಜಾಲ ಬ್ರಹ್ಮ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯತುರವನ್ನು ತೋರುತ್ತಿರುವುದು. ಸುಖಿಯಾಗಿರುವೆನೆ ದಕ್ಷ ಬ್ರಹ್ಮ. ಸುಖಿಯಾಗಿರುವನು ಭೃಗುದೇವ ದಕ್ಷ ಬ್ರಹ್ಮನು. ಆದರೆ ಯಜ್ಞಶಾಲೆಗೆ ನಿಮ್ಮನ್ನು ಜಾಗೃತಿಯಿಂದ ಕರೆತರಲು ನನ್ನನ್ನು ಕಳಿಸುವನು. ಬಹಳ ಸಂತೋಷ. ಬಾಯಾರಿಕೆಯಿಂದ ಬಳಲುತ್ತಿರುವ ಅವನಿಗೆ ಮಂದ ಮಾರುತನಿಂದ ಕೂಡಿ ಪರಿಶೋಭಿಸುತ್ತಿರುವ ಪದ್ಮಾಕರವನ್ನು ಕಂಡಂತಾಯಿತು. ಅದರಲ್ಲಿ ದಕ್ಷ ಬ್ರಹ್ಮನು ಎಲ್ಲಿರುವನು? ಭೃಗುದೇವ ಜಾಗೃತಿಯಿಂದ ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿ ತಾನು ತನ್ನ ಪತ್ನಿ ವೇದವತಿ ನೋಡಿಕೊಂಡು ಬರಲು ಹೋಗಿರುವನು. ಜಾಲ ಬ್ರಹ್ಮ, ದಕ್ಷ ಬ್ರಹ್ಮನ ಜಾಮಾತರೆಲ್ಲರೂ ಬಂದಿರುವರೆ? ಅವನ ಸಾಸಿರ ಮಕ್ಕಳು ಯಜ್ಞಶಾಲೆಯಲ್ಲಿ ರಂಜಿಸುತ್ತಿರುವರೆ? ಇದರಲ್ಲಿ ಮುಖ್ಯವಾದ ವಿಚಾರವೇನೆಂದರೆ ದಧೀಚುರುಷಿಯು ಬರಲೇಬೇಕು. ನೀನೀಗಲೇ ಹೋಗಿ ದಧೀಚುರುಷಿಯನ್ನು ಕರೆದುಕೊಂಡು ಬಾ. ಭೃಗುದೇವ, ದಕ್ಷನು ಮಾಡುತ್ತಿರುವ ಯಾಗಕ್ಕೆ ದಧೀಚಿಯೂ ಬೇಕಾಗಿಲ್ಲ. ಜಾಲ ಬ್ರಹ್ಮ, ಅವನು ಬರಲಿ ಬಾರದಿರಲಿ ನೆಪ ಮಾತ್ರಕ್ಕೆ ಕರೆದುಕೊಂಡು ಬಾ. ಆಗಬಹುದು. ಹರಿವರ ಋತ ಗುಣ ಗಣದ ಗಣದ ಗಮನ ಗತಿಯ ಗುಣದ. ಹರಿವರ ಋತ ಗುಣ ಗಣದ ಗಣದ ಗಮನ ಗತಿಯ ಗುಣದ. ಧರಣಿಯಾಗದಿದು ದುರಂತ ವಿಜಯ. ಧರಣಿಯಾಗದಿದು ದುರಂತ ವಿಜಯ. ದುರ ವಿಜಯ ರಣಕೃತ ತಗಿಸಿ ಮೇರೆ ಕೃತವ. ನಾ ನಡೆಸಿ ನೋಡುವೆ ಸರೆಯ ತಗಿಸಿ ತಗಿಸಿ ಮೇರೆ ಕೃತವ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ
ಈ ನಿಮ್ಮ ಮುಖವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿರುವುದು. ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಪೂಜೆ. ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪೂಜ್ಯ ಪುಣ್ಯ ಪುರುಷರ ನಡುವೆ ಅನೇಕ ದುರಂತಗಳು ನಡೆದವು. ಆ ದುರಂತದ ದುರ್ಘಟನೆಗಳನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾರಿಯುತ್ತದೆ ಮಹಾದೇವ. ಅದನ್ನು ವಿಚಾರಿಸು ಭಕ್ತನಾದ ನಂದೀಶ್ವರನಲ್ಲಿ. ನಂದೀಶ್ವರ, ನೀ ಹೇಳು, ಆ ಶರವಣದಲ್ಲಿ ನಡೆದ ದುರ್ಘಟನೆಗಳನ್ನು. ಅದನ್ನು ಕೇಳ ಬರದು. ಸರ್ವಸರ ಧರ್ಮಪತ್ನಿಯು ಕೇಳಿದರೆ ಮನ ಮರುಗುತ್ತಾಯಿ ನಿಮಗೆ. ನನ್ನ ಮನ ಮರಗುವುದಕ್ಕೆ ಮಹಾದೇವನ ಮುಖದ ಕಾಂತಿಯೇ ಕಾರಣವಾಗಿರುವುದು. ಮರೆ ಮಾಚೆ ಬೇಡ. ನನ್ನ ಪತಿಗೆ ಯಾರಿಂದ ಮರುಕ ಉಂಟಾಯಿತು ಬೇಗ ಹೇಳು. ಅರಿಶಕ್ತಿ ಅರಸನ ಅಂದವಾದ ಮಗು ಕಾಂತಿ ಗುಂದಿರ ಎಂದರೇನು ತಾಯಿ? ನಂದೀಶ್ವರ, ಕೈ ಕಂಕಣವನ್ನು ನೋಡುವುದಕ್ಕೆ ಕನ್ನಡಿ ಬೇಕೆ? ಪತಿಯ ಮುಖವನ್ನು ನೋಡುತ್ತಿದ್ದರೆ ಮರುಕ ಉಂಟಾಗುತ್ತಿರುವುದು. ಬೇಗ ಹೇಳು ಗಂಧ. ದೇವಿ, ಸೂರ್ಯನ ಕಿರಣಗೂ ಸುಗ್ಗಿದರೆ ಸ್ಥಳಮಟ್ಟದ ನಾಶವಾಗುವ ಮಂಜುಗೂ ಆ ತಾವರೆಗೆ ಭಂಗವೇ? ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿ ಬೆಳೆದ ತಾವರೆ ಆದರೇನು, ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದಿಲ್ಲವೇ? ಕೇಳಿದ್ಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದಿರುವ ಹುಲ್ಲು ಬಲಹೀನವಾಗಿದ್ದರು ಒಂದಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಶಕ್ತಿ, ಬಲವೀನವಾದ ಮದಮುಖರ ಮಹತ್ವವಾದ ಮಹಾದೇವನ ಮನಸಾಕ್ಷಿಯನ್ನು ನೋಡಲಿಲ್ಲ. ನಂದೀಶ್ವರ ದೇವಿ, ಆದಾವ ಮದಮುಖರು ನನ್ನ ಪತಿಗೆ ಬೇಸರುಂಟು ಮಾಡಿದವರು ಬೇಗ ಹೇಳು. ಭವಾನಿ, ಹಸಿವು ಬಾರಿಕೆ ನಿವಾರಿಸಿಕೊಳ್ಳಲು ಯೋಗ್ಯ ಒಂದು ದಿನದಲ್ಲಿ ವಸನಗಳು ಹೊಸಪಡಿದ ಆ ಪುಣ್ಯಚಿತ್ರಯಾಗವು ಮದಮುಖ್ಯ ಮನ ಆಯಿತು. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಸ್ವಾಮಿ? ಅದನ್ನು ಹೇಳಿದರೆ ಪ್ರಮಾದವಾಗುತ್ತದೆ ಸತಿ ನಿನಗೆ. ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಮತ್ತೆ ಕೇಳಿದ್ಯಾ ಆ ಯಕ್ಷ ಕಿನ್ನರಿಯರ ಗಾನವನ್ನು? ಆ ದಾರೆಂದು ನೋಡಿ ಸ್ವಲ್ಪ ಹೇಳುವೆ ಯಾಕಂದ? ಆಗಬಹುದು. ಶಿವನೇ ಭವಹರನೇ ಚಿದಂಬರನೇ ಜಟಾಧರನೇ ಲಕಂಠ ಗಜಚರ್ಮಾಂಬರನೇ ಭವಾನಿ ಪೊರೆ ಗಂಗಾಧರನೇ. ಪರಮೇಶ್ವರ,
ಸಹೋದರಿಯರು ತಂದೆಯಾದ ದಕ್ಷದೇವನ ಮಲೆ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಮಹೇಶ್ವರ ಕಾರ ಆರ್ಥಕವಾಗಿ ಶರವರಣ ತೀರಲ್ಲಿ ಮೆರೆಯುತ್ತಿರುವ ಶಿವ ಗಣೇಶ ನೋಡಿಕೊಂಡು ಬರೋಣ. ಅಪ್ಪಣೆ ಆಗಬೇಕು. ಸುಖವಾಗಿ ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು. ಸ್ವಾಮಿ, ನಂದೀಶ್ವರನ ಮಾತುಗಳನ್ನು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷನಾಲಯಕ್ಕೆ ಹೋಗುವುದನ್ನು ನಾ ಬಲ್ಲೆ. ನಿನಗೆ ಆ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ. ದೇವ, ಅಲ್ಲಿ ನೋಡಿ, ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಗಳನ್ನು ಹಾಡುತ್ತಾ ಸಾಲು ಸಾಲಾಗಿ ಹೋಗುತ್ತಿರುವರು. ನೀ ನೋಡು ರಾಜೇಶ್ವರಿ, ನನಗೆ ಆ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ. ದೇವ, ದೇವತೆಗಳ ಬಡಗಿಯರ ಬೆನ್ನಾಣಾಸದಿಂದ ಕಲ್ಯಾಣ ಮಂಟಪವನ್ನೇ ರಚಿಸಿದ ನನ್ನಪ್ಪ ದಕ್ಷ ದೇವ. ಆತನ ಮಗಳು ನಾನಲ್ಲವೇ ಸ್ವಾಮಿ? ಅದಾರಿಗೆ ಗೊತ್ತು ನೀನು ದಕ್ಷ ಬ್ರಹ್ಮನ ಮಗಳೆಂದು? ನಾನು ದಕ್ಷ ದೇವನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರಬೇಕು ಈ ಸುಖ, ಶಾಂತಿ, ನೆಮ್ಮದಿ? ಅಲ್ಲಿ ಹೋಗುತ್ತಿರುವ ಸುರನಾರಿಯನ್ನು ನೋಡಿದ ಮೇಲೂ ಮಗಳು ತಂದೆಯ ಮನೆಯ ಮಹೋತ್ಸವಕ್ಕೆ ಹೋಗಬಾರದೇನು? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಅಂತೆಯೇ ಆ ದಕ್ಷ ಬ್ರಹ್ಮನಿಗೆ ನೀನು ಮಗಳೇ ಆಗಿದ್ದರೆ ಕರೆಸುತ್ತಿದ್ದನಾ ನಿನ್ನ ತಂದೆ ದಕ್ಷ ಬ್ರಹ್ಮ? ಹಾಗಾದ್ರೆ ನಾನು ದಕ್ಷ ದೇವನ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ? ಮಂಗಳ ಮಂಗಳ ಮಂಗಳ, ಆ ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ ನೀನು ಮಗಳು ಅಲ್ಲ, ನಾನು ಜಾಮಾತನೂ ಅಲ್ಲ. ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ. ಗುರುಮಂದಿರಕ್ಕೆ, ಪಿತ ಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಎಷ್ಟು ಬಾರಿ ಹೇಳುತ್ತಿರಲಿಲ್ಲವೇನು? ಹೌದು, ಆದರೂ ಆ ನಿನ್ನ ತಂದೆಯು ಅವನವರು ರಾಜಸದಿಂದ ಕೂಡಿದ ಅಹಂಕಾರಿ. ಕಾಡಿನಲ್ಲಿ ವಾಸ ಮಾಡುವ ದೃಷ್ಟ ಮೃಗಗಳಿಗಾದರೂ ಶಾಂತಿ ಉಂಟು, ಹುತ್ತದಲ್ಲಿ ವಾಸ ಮಾಡುವ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷ ಬ್ರಹ್ಮನಿಗಿಲ್ಲ, ನನ್ನಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲೇಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವಿರಿ ದೇವ? ಮಾತನಾಡುವ ಸಂಭವ ಉಂಟು, ಮಾತನಾಡಿದನು ಮಹಾದೇವಿನಿ. ಮರುಕಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಯಕ್ಷ ಕಿನ್ನರಿಯ ಕೈಬಿಡಲ ಗಾನವು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ನಿನ್ನಾತ್ಮವನ್ನು ಸುತ್ತಿಕೊಂಡು ಎಳೆಯುತ್ತಿರುವ ಕಾಲ ಪಾಶ. ಯಾವ ಪಾಶವಾದರೆ ತಂದೆಯ ಮನೆ ಎಂದರೆ ಹೆಣ್ಣು ಮಕ್ಕಳಿಗೆ ಚಿಕ್ಕನಿಂದ ಆಳಿ ಬೆಳೆದ ನಿವಾಸವಲ್ಲದೆ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಅಟ ಬೇಡ ಸತಿ, ಅಟ ಬೇಡ.
ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ ನಮ್ಮಲ್ಲಿ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಿನ್ನುವ ತಾನೇ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ಕೃತ ವೈರತ್ವವನ್ನು ಸಾಧಿಸುತ್ತಿರುವ ನಾನಿನ್ನ ತಂದೆ ದಕ್ಷ ಬ್ರಹ್ಮ. ಇದು ನನ್ನನ್ನು ಕಳುಹಿಸಬಾರದೆಂದು ಆಡುತ್ತಿರುವ ಬಯಲಾಡಂಬರದ ಮಾತುಗಳು. ನಮ್ಮ ತಂದೆಗೆ ನಿಮ್ಮಲ್ಲಿ ಅಪಾರವಾದ ಪ್ರೇಮವಿದೆ, ಪ್ರೀತಿ ಇದೆ, ಗೌರವವಿದೆ ಸ್ವಾಮಿ. ರಾಜೇಶ್ವರಿ, ಇದುವರೆಗೂ ನಿನ್ನ ಮನನೋವಿದೆಂದು ಸುಮ್ಮನಿದ್ದೆ ಕೇಳು. ನಿನ್ನೆ ನಡೆದ ಶ್ರವಣ ಸತ್ರ ಯಾಗದಲ್ಲಿ ಮನ ಬದಲಾಯಿತು ಆ ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ. ಏನು ಮನ ಬದಲಾಯಿತು? ಹಾಗಾದರೆ ಅಲ್ಲಿ ನಡೆದ ಅಗ್ರ ಪೂಜೆಯನ್ನು ನೋಡಿ ನನ್ನ ತಂದೆ ದಕ್ಷ ದೇವರು ಸಂತೋಷ ಪಡಲಿಲ್ಲವೇ? ಏನು ಸಂತೋಷ ಪಟ್ಟನೆ ಆ ನಿನ್ನಪ್ಪ ತಂದೆ ದಕ್ಷ ಬ್ರಹ್ಮ ಬಹಳ ನಿಧಿಯನ್ನು ಬಳಸಿಕೊಂಡಿರುವ ಕ್ರೂರ ಸರ್ಪದಂತೆ ಅವನ ಜಿಜ್ಞಾಸೆಯು ಅವನ ಜೀವಾತ್ಮದ ಪೊರೆಯನ್ನು ಸುತ್ತಿಕೊಂಡು ನನ್ನಲ್ಲಿ ನಿಷ್ಠೂರದ ನಿರರ್ಥಕವಾದ ಅಚಂದ್ರಾರ್ಥವಾದ ವೈರತ್ವದ ಮಾತುಗಳನ್ನು ಆಡಿತನು. ಸ್ವಾಮಿ, ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಯಲಾಡಂಬರದ ಮಾತಿಗೆ ಬೇಸರವೇನು ದೇವಿ? ಬೆಂದಿತೆನ್ನೊಡಲು ಆ ದಿವ್ಯ ಸತ್ಯಯಾಗದ ಪೂಜ್ಯ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದುಕ್ಕುವ ಸಮ್ಮಿತ್ತುಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ದೇವ ಮಂತ್ರಗಳ ಸುನಾದಕ್ಕೆ ನಿನ್ನಪ್ಪ ದಕ್ಷ ಬ್ರಹ್ಮನ ಕಠೋರವಾದ ವಿಷ ಜ್ವಾಲೆಯ ಮಾತುಗಳು ಅಲ್ಲಿ ಉಕ್ಕಿ ಬರುತ್ತಿದ್ದ ಆ ಮಂಗಳಕರನಾದ ನಾದವನ್ನು ಮರೆಮಾಚಿತು. ಸತಿ, ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿತ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಒಂದು ಸಂಸಾರದಲ್ಲಿ ಇಂತಹ ಅನಿವಾರ್ಯಗಳು ಎಷ್ಟೋ ಬಂದು ಹೋಗುವುದಲ್ಲವೇ? ಅದನ್ನು ಬಾಂಧವ್ಯದ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಆದಿಶಕ್ತಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿನ್ನಪ್ಪ ದಕ್ಷ ಬ್ರಹ್ಮನ ಮಾತೆಂಬ ಹಲಗು ನನ್ನ ಒಡಲನ್ನು ತಾಕಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದರಾಗ್ನಿಯು ದಗ್ಗನೆ ಉರಿಯುತ್ತಿರುವುದು. ಅದನ್ನರಿತ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಗುರುವಾದ ಭೃಗುವಿನ ಕುಮಂತ್ರದ ಮಾತುಗಳಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಅಣಿ ಮಾಡುತ್ತಿರುವನು. ಮಾರಣ ಮಹಾಯಜ್ಞವನ್ನು ಹೂಡುವರಾರು? ನಾನಲ್ಲವೇ? ಕರ್ಮದನುಬಂಧದ ವಜ್ರರಸದಿಂದ ಭರಿತವಾದ ಇಡೀ ಬ್ರಹ್ಮಾಂಡವನ್ನು ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರೆಗಳೇ ಸ್ಕೃತ್ಯೆಂಬ ದಿವ್ಯ ಪಾತ್ರೆಗಳು. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಹೋಮಾಗ್ನಿ ಕುಂಡದಲ್ಲಿ ನಿನ್ನಪ್ಪ ದಕ್ಷ ಬ್ರಹ್ಮನಂತಹ ಸಾವಿರಾರು ಕರ್ಮ ಬಂಧಿತರು ಮುಗಿಲೆಂದು ಭಸ್ಮವಾಗುವಾಗ ಮೌನ ಮಹಾಯಜ್ಞವನ್ನು ಹೂಡುವರಾರು? ನಾನಲ್ಲವೇ? ಅದನ್ನು ತಿಳಿದಿದ್ದರು ವಿವೇಕರಹಿತನಾದ ನಿನ್ನ ತಂದೆ ದಕ್ಷ ಬ್ರಹ್ಮ. ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನಾದರೂ ಹೇಳಲು ದಕ್ಷ ಲೋಕಕ್ಕೆ ಹೋಗಬಾರದೆ? ಸತಿ, ದಕ್ಷ ಬ್ರಹ್ಮನಿಗೆ ನಿನ್ನ ಮಾತುಗಳು ಹಿತವಾಗಿ ತೋರುವುದಿಲ್ಲ. ಇಂದು ನೀನು ನನ್ನ ಮಾತನ್ನು ಉಲ್ಲಂಘಿಸಿ ಅಲ್ಲಿಗೆ ಹೋದದ್ದೇ ಆದರೆ ಅಲ್ಲಿ ನಿನಗೆ ಹಾನಿ ತಪ್ಪದು. ಸ್ವಾಮಿ, ಶಂಕರ, ನನ್ನ ಮಾತನ್ನು ಸ್ವಾಮಿ. ತಂದೆಯು ನಿರಾಕರಿಸಿದರೇನು? ನನ್ನ ತಾಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೋಹಿಣಿ ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ ಪರಮಾತ್ಮ ಶಂಕರ ಸ್ವಾಮಿ.
ಧರ್ಮಪತಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಿನಗೆ ನಮೋ ಎಂದು ನಮಸ್ಕರಿಸುತ್ತಿರುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದೊಳು ಫಲವಿಲ್ಲ, ಮಹಾಯಜ್ಞದೊಳು ಫಲವಿಲ್ಲ, ಮಹಮದಾಂದ ನಿನ್ನ ಪಿತ ದಕ್ಷ ಹೋಗದಿರೋ ತಾಯೇ. ಹೋಗದಿರೋ ತಾಯೇ. ಹೋಗದಿರೋ ತಾಯೇ. ಸತಿ ಎಚ್ಚರ, ಸತಿ ಎಚ್ಚರ. ನನ್ನ ಜೀವನ ಚಕ್ರ ಸೂತ್ರಧಾರಕ ನಾನು. ಅವನೇ ಅವನೇ ಶರೀರವಾಣಿಯಲ್ಲಿ ನಿಡುತ್ತಿರುವ ತಾಂಡವ ಮೂರ್ತಿ. ನನಗೆ ಹಾನಿ ಬಾರದೆಂದು ಮಾತನಾಡಿ ಕುಳಿತಿರುವ ನೀ ಮಹಾದೇವನು. ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ಶಂಕರ ಮಾತನಾಡಿ ರಾಜರಾಜೇಶ್ವರ ಸ್ವಾಮಿ, ಇದರಲ್ಲಿ ನಾನು ಮಾಡಿದ ಅಪರಾಧವಾದರೂ ಏನು ದೇವ ಸ್ವಾಮಿ? ಶಂಕರ ಸ್ವಾಮಿ, ದೇವ, ನಾನೇನು ಮಾಡಿದೆ?
ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದ ತಿಳಿದು ನಾನು ಈ ಲಕ್ಷಕ್ಕೆ ಹೋಗುತ್ತೇನೆ. ಕುಮಾರ ನಂದೀಶ್ವರ, ಅಷ್ಟಕೋಟಿ ಮಹಾಗಣಾಧೀಶ್ವರನ್ನು ಈಗಲೇ ಬರಮಾಡು. ನಾನೀಗ ನನ್ನಪ್ಪ ದಕ್ಷ ದೇವನ ಮನೆಗೆ ಹೋಗಬೇಕಾಗಿರೋದು. ಹೊರಡು. ಆಗಬಹುದು. ಸ್ವಾಮಿ ಶಂಕರ, ಇಷ್ಟು ಬೇಡಿಕೊಂಡರೂ ದಯಬಾರದೆ. ಸ್ವಾಮಿ ಪರಮಾತ್ಮ, ವಜ್ರಬಂಧದ ಮಹಾಯಜ್ಞದೊಳ್ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷದಿ ವಜ್ರಬಂಧದ ಮಹಾಯಜ್ಞದೊಳ್ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷದಿ ವಜ್ರಮಕುಟಾಂಬೆಯ ಭಜಿಸಿ ವಜ್ರಮಕುಟಾಂಬೆಯ ಭಜಿಸಿ ವಜ್ರಮಕುಟಾಂಬೆಯ ಭಜಿಸಿ ದೂರ್ಜಟಿಯ ಬಂಧಿಸುವೆ ಮಹಾಯಜ್ಞದೊಳ್ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ಎನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನೆಂದು ಹೆಸರಾಂತ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಚ್ಚಾರ. ಬ್ರಹ್ಮ ಜಾಲರೇ ಅದ್ಭುತ ಪರಾಕ್ರಮಿಗಳಿಂದ ಧಿಕ್ಕಾರವ ಪರಶಿವನಿಗೆ. ಭೃಗುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ಲವೇ? ಪಾಪು ವಜ್ರದೇಹಿ, ನೇರಳೆ ಪಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಈ ಭೃಗುದೇವನ ಯಜ್ಞಕ್ಕೆ
ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರುಗಿಲ ಮೋಡವನ್ನು ಸಂಧಿಸುವಾಗ ಮಿಂಚು ಗುಡುಗಳಿಂದ ಹುಟ್ಟಿದ ಮೇಘ ತನ್ನ ಇಚ್ಛೆಯಿಂದ ಬೋರ್ಗರಿದು ಬೀಳುವಾಗ ಸಣ್ಣ ಸಣ್ಣ ಸುಳಿ ಮಂದಿರವೂ ತಡೆಯುವುದಿಲ್ಲ. ಅಂತೆಯೇ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ಬಾಪು ಬಾಪು ಜಠಾಧಾರಿ, ನೀನಲ್ಲವೇ ನನ್ನ ಅಗ್ರ ಪೂಜಾರ್ಹನಾದ ಗುರುದೇವ? ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸುವುದಿಲ್ಲ. ಭವಾನಿ ಭವಾನಿ ಯಾರು? ಅವಳ ಅರಸನಾರು? ಭವಾನಿಯೇ ನಿನ್ನ ಮಗಳು, ಅವಳ ಅರಸನೇ ನಿನ್ನ ಜಾಮಾತನಾದ ಸಾಂಬಶಿವ. ಆ ನನ್ನ ಜಾಮಾತನಾದ ಸಾಂಬ ಶಿವನಿಗೆ ಏಕೆ ಈ ದಕ್ಷ ಯಜ್ಞದ ಆಸೆ? ದಕ್ಷ ಬ್ರಹ್ಮ, ಈ ಭೃಗುವಿನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಅಡವಿಡಿದು ಆಳಾದವರು ಹಲವರುಂಟು. ವಾಣಿದವ ಹಳೆ ದಿನದ ಚರ್ಮವನ್ನು ಸುತ್ತಿಕೊಂಡಿರುವ ವಿಧಾತ, ಒಂದು ಮುಖ ಸಾಲದೆಂದು ಬಹುಮುಖವನ್ನು ಧರಿಸಿರುವ ವಿಧಾತ, ನಿನ್ನ ತನು ಮನವನ್ನು ನನ್ನ ಯಜ್ಞ ಭಾಗಕ್ಕೆ ಅವಿರ್ಭಾಗವನ್ನಾಗಿ ಮಾಡುವೆನು. ಅವನೊಡನೆ ಮಾತೇನು ಭೃಗುದೇವ? ನೀವು ಯಜ್ಞ ಕಾರ್ಯದಲ್ಲಿ ಮುಂದುವರಿಯಿರಿ. ಅದರ ವೈಭವವನ್ನು ನೋಡಲಿ ಈ ಗಂಧರ್ವರು. ಜಾಲ ಬ್ರಹ್ಮ ಅದೇಕೆ ಬಾರಲಿಲ್ಲ ವಿಷ್ಣು ನಮ್ಮ ಈ ಯಜ್ಞಕ್ಕೆ? ಕಾಣೆ, ನೀನು ಬರುವಾಗ ಏನೆಂದು ಹೇಳಿದನು? ಬಹುವಿನಿಂದ ಮನ್ನಿಸಿ ಖಂಡಿತವಾಗಿ ಬರೋಣೆಂದು ಹೇಳಿದನು. ಬಂದನ ಜನಾರ್ದನನು. ಬಾ ನಾರಾಯಣ ಮೂರ್ತಿಯೇ ಬಾ. ನಿನಗುಂಟು ನನ್ನ ಯಜ್ಞ ಶಾಲೆಯಲ್ಲಿ ಒಂದು ಅಗ್ರಸ್ಥಾನ. ಭೃಗುವಿನೊಡನೆ ಸಹಕರಿಸಿ ಯಜ್ಞವನ್ನು ನೆರವೇರಿಸು. ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದದೀಚಿ ಋಷಿಯಲ್ಲಿ ಅವನೇಕೆ? ಅವನೇನು ಪೂಜ್ಯನೇ? ದದೀಚಿ ಋಷಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿಲ್ಲವೆಂದು ವೇದಗಳು ಕೈ ಎತ್ತಿ ಸಾರುವವು. ಜನಾರ್ದನ, ನಾನು ವೇದಗಳನ್ನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ನಿನ್ನ ತನುಮನವನ್ನು ನೀನು ದದೀಚಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮೀರ್ವರಿಗೂ ವೇದವೇ ತಾಯಿ, ಮಹಾದೇವನೇ ತಂದೆ. ದಕ್ಷ ಬ್ರಹ್ಮ, ದದೀಚಿ ಮಹಾತ್ಮರು ಬಂದಿರುವರೆಂದು ನನ್ನನ್ನು ಕರೆಸಿದೆಯಲ್ಲ, ಆ ದೇವನೆಲ್ಲಿ? ಅವನೇಕೆ? ಅವನೇನು ಪೂಜ್ಯರೇ? ಸಂಶಯವೇನು ದಕ್ಷ ಬ್ರಹ್ಮ? ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರು, ಸುಂದರವಾದ ವನದಲ್ಲಿ ಬೆಳೆದಿರುವ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಅಂತೆಯೇ ನಿಮ್ಮ ಕರ್ಮವೆಂಬ ಫಲವು ಹಣ್ಣಾಯಿತು. ದದೀಚಿ ಇಲ್ಲದ ನಿನ್ನ ಯಜ್ಞ ದೇವಿಯು ಬಸಿರಾದ ನಳ್ಳಿಯಂತೆ ನಾಶವಾಗುವುದು. ದಕ್ಷನೊಡನೆ ಮಾತೇನು ನಾರಾಯಣ? ಯಜ್ಞ ದೇವನಾದ ನನ್ನಲ್ಲಿ ಮಾತನಾಡು. ಆ ವಿಚಾರ ನಿನಗೇಕ ಭೃಗು ಮುನಿಯೇ? ನೀ ದೈವವೋ ಆದಿದೈವವೋ ಅದು ಯಾರಿಗೆ ತಿಳಿಯುತ್ತದೆ? ದಕ್ಷ ಬ್ರಹ್ಮ, ಈ ಭೃಗುವಿನ ಹುಡುಗಾಟ ಮಾತುಗಳನ್ನು ಕೇಳಿ ಈ ಹಾಳು ಉಳುಕು ಯಜ್ಞವನ್ನು ಮಾಡುವ ಹುಡುಗರಿಗುಂಟು ಅರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕುರುಡನಂತೆ ಕಾಣುವ ಏಕೆ ಶಿವನನ್ನು? ನಿಲ್ಲಿಸು ದಕ್ಷ ಬ್ರಹ್ಮ ಈ ನಿನ್ನ ಯಜ್ಞವನ್ನು. ಕೌಸ್ತುಭಯಾರಿ, ಸಾಕು ಬಾಯಿ ಮುಚ್ಚು. ಇಲ್ಲವಾದರೆ ನಿನಗೆ ತಕ್ಕ ಪ್ರಾಯಶ್ಚಿತ್ತವಾಗುವುದು. ಪ್ರಾಯಶ್ಚಿತ? ಪ್ರಾಯಶ್ಚಿತದ ಮೊದಲನೇ ನಾದವನ್ನು ಕೇಳಿದೆಯಾ? ಅದರಿಂದ ನಿನಗೇನಾಗಬೇಕು? ಭೃಗುದೇವ, ಯಜ್ಞ ಕಾರ್ಯದಲ್ಲಿ ನೀವು ಮುಂದುವರಿಯಿರಿ. ಹೆಬ್ಬುಲಿಯ ನಾಲಿಗೆ ಹೊಂಬಣ್ಣದಂತೆ ಯಜ್ಞೇಶ್ವರನ ಜಿಹ್ವಾಗ್ರವು ಬೆಳಗಲಿ. ಜೈ ಭೈರವಿ. ದುರ್ಗಾಯೇ ಭೂತೇಶ್ವರಿಯೇ ಅಪ್ಪ ಅಪ್ಪ ಅಪ್ಪ
ಸತಿ, ಆ ಕ್ಷಮಾಲಾಭನನ್ನು ನಿಂದಿಸಬೇಡ. ದಕ್ಷ ದೇವನಿಗೆ ನಿನ್ನ ಮಾತುಗಳು ಹಿತವಾಗಿ ತೋರುವುದಿಲ್ಲ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನಿನ್ನ ಭಾಗ್ಯದ ದೈವ. ದಕ್ಷ ದೇವನು ನಿನ್ನ ಭಾಗ್ಯದ ಮೃತ್ಯು. ಕತ್ತೆಯಲ್ಲಿ ವಹಿಸಬೇಡ. ಯಜ್ಞವಿದೆಯಲ್ಲಿ ಹಣಬೇಡ. ಪರಶಿವನನ್ನೇ ಮಾಡಿದ ಘಾತುಕ. ಹೊರ ತಂದೆಯನ್ನೇ ಮಾಡಿದ ಘಾತುಕಿ. ಪ್ರತಿನಿಂದನ ಮಾಡಿದ ವಿಘಾತ. ಈತ ನಿಂದೇನು ಮಾಡಿದ ವಿಘಾತಿ. ಪರಶಿವನನ್ನೇ ಮಾಡಿದ ಘಾತುಕ. ವರ ತಂದೆಯನ್ನೇ ಮರೆತ ಘಾತುಕಿ. ಛೈ! ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ಮತ್ ಹಾ? ತಂದೆಯಲ್ಲ, ತಂದೆಯಲ್ಲ ಎಂದೆ. ಹೇಳು. ನೀನು ನನ್ನ ಮಗಳು ಅಲ್ಲ. ಎರನಾಗು. ಸ್ತಬ್ಧರಾಗು. ದಕ್ಷ, ನಿನ್ನ ಯಜ್ಞಶಾಲೆಯಲ್ಲಿ ಅಲಂಕರಿಸುವ ಋಷಿಗಳಿಗೆ, ಇಲ್ಲಿ ಬಿಟ್ಟ ಬ್ರಹ್ಮ ವಿಷ್ಣುವೇ ಮೊದಲಾದ ದೇವತೆಗಳಿಗೆ, ನೀನು ಮಾಡುತ್ತಿರುವ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರಿ ಕೂಡ ನನ್ನ ಮತಾದ ಭೂತೇಶ್ವರವೇ ಚೈತನ್ಯ ಸ್ವರೂಪ. ಚೈತನ್ಯ ಸ್ವರೂಪ. ಕರದಿಸಿದ ಹೊಟ್ಟೆ ಸಾಧಿ. ಕರದಿಸಿದ ಹೊಟ್ಟೆ ಹರನ ಅಂತು ಕಲರಿಸುವ ಕರದಿಸಿದ ಹೊಟ್ಟೆ ಹರನ ಅಂತು ಕಲರಿಸುವ ಬರನ ಸಾರಿ ತಳಿಪ ಕಟ್ಗಡಿ ಬರದಿ ಸಾರಿ ತಳಿಪ ಕಟ್ಗಡಿ ದುರಸ್ತಗಳ ಬಿಟ್ಟ ನೆಸೆವರಿಸುವನು ಕರದಿಸಿದ ಹೊಟ್ಟೆ ಯಜ್ಞಕ್ಕೆ ಹರನ ಅಂತು ಕಲರಿಸುವ ಕರದಿಸಿದ ಹೊಟ್ಟೆ ವಿಧ ವಿಧ ಭಯದಲ್ಲಿ ಹೃದಯದ ಮದವ ಮದಿಸಿ ಕರದಿಸಿ ವಕುಲವ ವಿಧ ವಿಧ ಭಯದಲ್ಲಿ ಹೃದಯದ ಮದವ ಮದಿಸಿ ಕರದಿಸಿ ವಕುಲವ ಕಠೋರ ಹೃದಯಗಳ ಛೇದಿಸುವೆ ಮದಿ ಕಠೋರ ಹೃದಯಗಳ ಛೇದಿಸುವೆ ಕಡಿತಗಳ ಹಠಾಂತವರ ಕರದಿಸಿದ ಹೊಚ್ಚೇದಿವೆ ಹರನಾಂತ ಕಲರಿಸುವ ಕರದಿಸಿದ ಹೊಚ್ಚೇದಿವೆ ಶಿರವಚ್ಚೇದಿವೆ ಯಜ್ಞಕ್ಕೆ ಸತಿ ನಿನ್ನ ವೃತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶನಲ್ಲವೇ ಈ ದಕ್ಷ ಬ್ರಹ್ಮ ಯಜ್ಞಾಧಿಕಾರಿಯಲ್ಲಿ ಕಾಣುವ ಭೃಗುದೇವ. ಗೌರಿ ಎಚ್ಚರಿಕೆ, ಮನ್ನಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ದೂರ್ತರೆ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನು. ಅದೊಂದು ಮಹಾಗಂಗಾ ಪ್ರವಾಹವಾಗಿ ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಗೌರಿ ಗೌರಿ ಕರವಂತು ನಿಲ್ಲು ಕನ್ನ ಚಂದಲೇ. ಗೌರಿ ಕರವಂತು ನಿಲ್ಲು ಕನ್ನ ಚಂದಲೇ. ಘೋರ ಯಜ್ಞದಲ್ಲಿ ಸಾರಿಕೊಳ್ಳುವ ಶಿವನ ಗೌರಿ ಘೋರ ಯಜ್ಞದಲ್ಲಿ ಸಾರಿಕೊಳ್ಳುವ ಶಿವನ ತೀರನೆನ್ನಲು ಗೌರಿ ತೀರನೆನ್ನಲು ಸಾರುತ್ತ ಬರುವ ಭೂತೇಶನನ್ನು ತೀರನೆನ್ನಲು ಸಾರುತ್ತ ಬರುವ ಭೂತೇಶನ ಗೌರಿ ಕರವಾತು ಎಂದು ಕನಚಂದಲೇ ಕನಚಂದಲೇ ಕನಚಂದಲೇ
ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಹಂಗೆ ಪದ್ಮ ಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅವನೇನು ಬಲ್ಲ ನಿನ್ನ ಪತಿ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಕ್ಷ ತಸಗೆಟ್ಟು ಹಂಬಲಿಸಬೇಡ. ದಾರಿದ್ರ್ಯದ ಪುಣ್ಯ ನಿಧಿಯು ನನ್ನ ಪರಿಶಿವನು. ಯಾವ ಶಿವ ಎಂಬ ಎರಡಕ್ಷರಗಳನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕೊಂಬೆ ಪಾದಗಳನ್ನೇ ನಿಮೋಚಿಸಿಕೊಳ್ಳುವರು. ಅಂತಹ ಶಿವನಾಮ ಸ್ಮರಣೆಯೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಗೌರಿ ತಿರಳಾಗು. ನಿನ್ನ ಪತಿ ಪರಶಿವನ ರಕ್ತಧಾರೆಯೇ ಆಜ್ಯರಸ, ಅವನ ಮಹತ್ತರವಾದ ಕರುಳುಗಳೇ ಸತಿ. ಯಜ್ಞಕುಂಡ ಶಿವ ಶಿವ ಕಠಿಣವಾದ ಮೂಳೆಗಳೇ ಒಟ್ಟಿರು. ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು. ಸತಿ ಆ ದೂರ್ಜಟಿಯ ಕೇಶರಾಶಿ ದರ್ಭಂಕುರಗಳು. ಅವನನ್ನು ಸುತ್ತುಗಟ್ಟಿರುವ ಅಷ್ಟಮಹಾಕೋಟಿ ಗಣಗಳೇ ಯಜ್ಞಕ್ಕೆ ಆವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು ಗೌರಿ, ಯಜ್ಞವನ್ನು ನೋಡು. ಜೈ ಭೈರವಿ. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಇದೊಂದು ಬಾರಿ ಆದರೂ ಶಿವನಾಮ ಸ್ಮರಣೆ ಮಾಡಿ ಎಚ್ಚರನಾಗು. ಇಲ್ಲವಾದಲ್ಲಿ ಹಾಳಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ನಿನ್ನಂತಹ ತನ್ನೆಯನ್ನು ಪಡೆದಕ್ಕೆ ನಾನು ಪ್ರಾಯಶ್ಚಿತ್ತ ಪಡುತ್ತೇನೆ. ಶಂಕರ, ಪರಮೇಶ್ವರ, ನೋಡಿದೆಯ ಸ್ವಾಮಿ, ನಿನ್ನ ಮಾತನ್ನು ಧಿಕ್ಕರಿಸಿ ಬಂದದ್ದಕ್ಕೆ ಎಂತಹ ಪ್ರಾಯಶ್ಚಿತ್ತವಾಗಿರುವುದು? ಇಲ್ಲ ಸ್ವಾಮಿ, ನಿನ್ನ ಮಾತನ್ನು ಮೀರಿ ಬಂದದ್ದಕ್ಕೆ ನಾನಿನ್ನ ಕೈಲಾಸಕ್ಕೆ ಬರಲಾರೆ. ನಂದೀಶ್ವರ, ನನ್ನ ಸ್ವಾಮಿಗೆ ಸತಿಯು ಯಜ್ಞ ಶಾಲೆಯಲ್ಲಿ ಮಣ್ಣಾಗಲು ತಿಳಿಸಿಬಿಡು. ನಾನಿನ್ನು ಕೈಲಾಸಕ್ಕೆ ಬರಲಾರೆ. ಶಂಕರ, ಪರಮೇಶ್ವರ, ದಯಮಾಡಿ ನನ್ನ ಅಪರಾಧವನ್ನು ಮನ್ನಿಸು ಸ್ವಾಮಿ, ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ.
ಅಪರಾಧವನ್ನು ಮನ್ನಿಸು ಸ್ವಾಮಿ, ಮನ್ನಿಸು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಜೈ ಶಿವಶಂಕರ. ದಕ್ಷ ಹಾಳಾಯ್ತು ಈ ಭೃಗು ದುರ್ದೋಷದಲ್ಲಿ. ತಪ್ತನಾಗ ಶಿವಶಕ್ತಿಯನ್ನು ಒತ್ತು ಮೀರುವ ಶಕ್ತಿ ಈನ ದ್ರೋಹಿ ತಡಮುಡಿಗಳು ಕಟ್ಟಿ ದಕ್ಷನಲ್ಲಿ ಕಟ್ಟಿ ಹೇಳಿ ಸರ್ ನೀವೇ ಧಿಕ್ಕಾರ ನಂದೀಶ್ವರ. ಸಣ್ಣ ಸಣ್ಣ ಕಲ್ಲು ಬಂಡೆಯಲ್ಲಿ ವಾಸ ಮಾಡುವ ನಿನಗೇಕೆ ಈ ಸುಳ್ಬೇಕಾದ ವಿಚಾರ? ನೀನೇನು ದಕ್ಷನಂತೆ ರಾಜನೋ ಅಥವಾ ಭೃಗುವಿನಂತೆ ಪೂಜ್ಯನೋ? ಅಲ್ಲಿ ನೋಡು ಭೃಗುದೇವ, ನಿನ್ನ ಯಜ್ಞದೇವಿಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಮಹೇಶ್ವರನ ಅರ್ಧಾಂಗಿ. ಅವಳು ಮನೆಗೆಟ್ಟರೆ ಮಹೇಶ್ವರನು ಕೋಪಿಸಿಕೊಳ್ಳುವನು. ಮನೆಗೆಟ್ಟಳ ಸತಿ ತನ್ನ ಮೂರ್ಖತನದಿಂದ. ನೀನು ಮಹಾದೇವನು ಕುಪಿತನಾದರೆ ನನ್ನನ್ನು ಮಾಡುವುದೇನು? ಕಣ್ಣೊಂದು ಹಾಳಾಯಿತು ಅವರ ಇರುವದ ಕೋಪದಲ್ಲಿ. ನಿನಗಾಗುವುದು ಇನ್ನುಳಿದ 2 ಕಣ್ಣುಗಳಿಗೆ ದೀಕ್ಷೆ. ದ್ರೋಹಿ, ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ನನ್ನ ಯಜ್ಞ ಭಾಗಕ್ಕೆ ಅವಿರ್ಭಾಗವನ್ನಾಗಿ ಮಾಡುವೆನು. ಮಗು ಸಂತಸನ ಶೀಘ್ರದಲ್ಲಿ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ. ನಿನ್ನಿಂದ ನನಗೆ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ನನ್ನಲ್ಲಿ ನಮ್ಗೆ ಪುಣ್ಯ ವೈರತ್ವವನ್ನು ಬರಲಿಲ್ಲ. ಸಾಧಿಸಿದ ದಕ್ಷ ಬ್ರಹ್ಮನು ತನ್ನ ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವವನ್ನು ಎದುರಿಸಬೇಕಾಗುತ್ತದೆ. ಪರಿಭವ ಏನು? ದಕ್ಷ ಬ್ರಹ್ಮನ ಯಜ್ಞ ಶಾಲೆಯಲ್ಲಿ ಪರಿಭವವಾಯಿತೆ ನಮ್ಮ ಶರಣರಿಗೆ. ಸಂಶಯವೇನು ಪರಮಾತ್ಮ? ಜಗನ್ಮಾತ ಸತ್ಯು ಆತ್ಮ ಜ್ಯೋತಿಯಲ್ಲಿ ಬರ್ತಾಳು. ಸಂಶಯ ಸಂಶಯ. ಒಂದು ಬಾರಿ ಯಜ್ಞ ಕಾರ್ಯಕ್ಕೆ ಶ್ರಮಿಸಿದರೆ ಮತ್ತೊಂದು ಬಾರಿ ಬಯಲನೆ ಚುಂಬಿಸಿದನೇ ಆ ದಕ್ಷ. ಜೈ ಭದ್ರದೇವ. ಜೈ ಶಿವಶಂಕರ್. ಜೈ ಜೈ ದೇವ ವರಸುತ ಜನಕ ಪಿತನೆ ನಾನು ವರ ಪರ ಶಿವ ಭಜಕ. ಜೈ ಜೈ ದೇವ ವರಸುತ ಜನಕ ಪಿತನೆ ನಾನು ವರ ಪರ ಶಿವ ಭಜಕ. ಜಯಿಸುವೆ ಮುದದಲ್ಲಿ ಮತ ಮುಖರ. ಜಯಿಸುವೆ ಮುದದಲ್ಲಿ ಮತ ಮುಖರ. ಪರದಲ್ಲಿ ಬೇಡುವೆ ಶಿವನನ್ನುವ. ಜಯಿಸುವೆ ಮುದದಲ್ಲಿ ಮತ ಮುಖರ. ಪರದಲ್ಲಿ ಬೇಡುವೆ ಶಿವನನ್ನುವ. ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಸದೆಯುವೆನು ಸದಮರ ಸದರ. ಜೈ ಜೈ ದೇವ ವರಸುತ ಜನಕ ಪಿತನೆ ನಾನು ವರ ಪರ ಶಿವ ಭಜಕ. ಜೈ ಜೈ ದೇವ. ಪರಮಾತ್ಮರಿಗೆ ನಮಸ್ಕರಿಸುವೆನು. ಅಪ್ಪಣೆ ಏನು ದೇವ? ಚೀಟಿ ಮಾಡಬೇಕು. ಕಠೋರವಾದ ಕಬ್ಬಿಣದ ರಸದಂತೆ ಹುಕ್ಕುತ್ತಿರುವ ನಿನ್ನ ಉಚ್ಛ್ವಾಸವು ಸಾರ್ಥಕವಾಗುವ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯ ಯಾವುದು?
ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜೂಟಾಗ್ರ ಭಾಗದಲ್ಲಿ ಜನ್ಮೆತ್ತಿ ಈ ದಿವ್ಯ ಕನಕಾದ್ರಿಯ ವಜ್ರ ಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು ದೇವ? ಶಾಂತನಾಗು ವೀರೇಶ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮೊರದೇಳುತ್ತಿರುವ ನಿನ್ನ ಕಣ್ಣಿನ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ಪರೇಶ. ಹೊಡೆಯಲಿ ಬ್ರಹ್ಮಾಂಡ ಕೋಟಿಗಳು ಭದ್ರದೇವನ ನೋಟದಿಂದ. ಮಹೇಂದ್ರನು ಐರಾವತದ ಮೇಲೆ ದೆಸಗೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ಕುಮಾರ. ಕುಂಬಾರನ ಕುಲಾಲವಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಹಾವಿಗೆಯಿಂದ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದಂತೆ ಇಡೀ ಬ್ರಹ್ಮಾಂಡಗಳು ಹಾಳಾಗುವು. ಧೂರ್ಜಟಿ ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ಧೂರ್ಜಟಿ ಹದಾರಿಂದ ಬಂದಿತ ದುರ್ಭೇದ. ಶಿವಶಕ್ತಿಗೆ ಸ್ವಾಮಿಯೇ ಶರಣ ಶಕ್ತಿಯನ್ನು ಹಿಂದಿಕ್ಕಿ ಮರಣದ ಮೃತ್ಯುದೆಯನ್ನು ಬಯಸುವ ಹಾ ಮದೋನ್ಮತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವರ ಶಬ್ದವನ್ನು ಇಲ್ಲಿ ಉಚ್ಚರಿಸಬಾರದು. ನೆನೆದುಕೊಂಡರೆ ಅವರ ಮಲಿನವಾದ ರಕ್ತವನ್ನು ಡಾಕಿಣಿಯರಿಗೆ ಹೆರೆಬೇಕಾಗುತ್ತದೆ. ರುಂಡವಂ ಕತ್ತರಿಸಿ ವೈತರುಣಿಗೆ ಮೊದಲಾದ ನರಕ ಕೂಪಗಳಲ್ಲಿ ದಹಿಸಬೇಕಾಗುವುದು. ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷಪತಿ ಎಂದು ಕರೆಯುವರು. ಏನು ಏನು ದಕ್ಷನು ಅಂತ ಬಲಶಾಲಿಯೇ? ದಕ್ಷನನ್ನು ಹಲ್ಲೆಗಳೇ ಬೇಡ ವೀರೇಶ. ಅವನು ಅಮಿತ ಪರಾಕ್ರಮಿ. ಬಲ್ಲಿದನಾದ ಭೃಗು ಋಷಿಯಿಂದ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷ ಯಾಗದ ವಿನಾಶಕ್ಕೆ ಹೋಗಲು ಅನುಜ್ಞೆಯನ್ನು ಕೊಡಬೇಕೆಂದು ಬೇಡುವೆನು. ಆಗಲಿ, ವಿಜಯ್ ಭವ. ರಣರಂಗದೊಳ್ ದಕ್ಷನ ಶಿರವ ರಣರಂಗದೊಳ್ ದಕ್ಷನ ಶಿರವ ಹಣಿದಣಿದು ವಿಜಯಲಕ್ಷ್ಮಿಯ ಕರವಂ ಹಿಡಿವೆ. ದಣಿದಣಿದು ವೈರಾಡುವೆನು ದಣಿದಣಿದು ವೈರಾಡುವೆನು ಮಣಿಪನೆಡೆ ಎಂದದಲ್ಲಿ ಕುಣಿ ಕುಣಿದು ಬಂದಿವೆ ಶಿರವಾ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಅಪ್ಪಣ ದೇವ. ಬಿಡುವೆ ನಾನು ಪರದಿ ಹೋಗಿ ದಕ್ಷ ಶಿರವ ತರಿದು ಬಿಡುವೆ ನಾನು. ದಕ್ಷ ಶಿರವ ಲಕ್ಷೆಯಿಂದ ತರಿದು ಬಿಡುವೆ ನಾನು. ಬಿಡುವೆ ನಾನು ಪರದಿ ಹೋಗಿ ದಕ್ಷ ಶಿರವ ತರಿದು ಬಿಡುವೆ ನಾನು. ಪರಮೇಶ್ವರನ ಜಟಾಜೂಟಾಗ್ರ ಭಾಗ ಸುಂದರವಾದ ಸುವರ್ಣಾದ್ರಿಯ ದಿಟ್ಟಾದ ತಪ್ಪಲನ್ನು ಕಳೆದು ಬಂದದ್ದಾಯಿತು. ಅಲ್ಲಿ ಕಾಣುವುದೇ ದೂರ್ಜಟಿ ನೇತ್ರಾಗ್ನಿ. ಮಧ್ಯದಲ್ಲಿ ಪ್ರಜ್ವಲಿಸುತ್ತಿರುವ ಕಾಲಾಗ್ನಿಯ ಕಿಡಿಯಂತೆ ನೀಲೆ ರುದ್ರನ ಪದವಿ ಘಾತಕ್ಕೆ ಸಿಕ್ಕಿ ಗೋ ಎಂದು ಘೋಷಿಸಿರುವ ಆತ್ಮರಾಶಿಯಂತೆ ಕವಕವಿಸುತ್ತಿರುವುದಾ ದಕ್ಷಲೋಕ. ಹಾ ಭಯಂಕರವಾದ ದಕ್ಷಾಗ್ನಿಯನ್ನು ಒಕ್ಕೋ ಶಿವಾನುಗ್ರಹದಿಂದ ಪ್ರತಿಭಟಿಸೋಣ. ನಡೆ ಸಹೋದರ. ಮೆರವೆ ಬಲವ ಮುರಿದು ಬರದು ಹೋಗಿ ದಕ್ಷ ಶಿರವ ತರಿದು ಬಿಡುವೆ ನಾನು. ಲೆಕ್ಕಿಸದೆ ಮೆರವೆ ಯಜ್ಞ ಸಾಲೆಯನ್ನು ಬಂಧಿಸಿ ಲೆಕ್ಕಿಸದೆ ಮೆರವೆ ಯಜ್ಞ ಸಾಲೆಯನ್ನು ಬಂಧಿಸಿ ಬಲವ ಮುರಿದು ಶಿರವ ತರಿದು ಜಯ ಜಯಿಸಿ ಮೆರವೆನು. ಬಲವ ಮುರಿದು ಶಿರವ ತರಿದು ಜಯ ಜಯಿಸಿ ಮೆರವೆನು. ದರೆ ಜಯಿಸಿ ಮೆರವೆನು. ದರೆ ಜಯಿಸಿ ಮೆರವೆನು. ನಮಃ ದುರ್ಗಾಯೇ ಸ್ವಾಹ. ಏಂ ಕಾಳಿಕಾ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ಆಂ ಚಂಡಿಕಾ ಶಕ್ತಿಯೇ ನಮಃ. ಜೈ ಶಿವಶಂಕರ್. ನಿಲ್ಲು ಕುಮಾರ. ಸ್ತಬ್ಧನಾಗು. ಎಲೈ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಹಸುಳೆಯಂತೆ ಕಾಣುತ್ತಿರುವೆ.
ನೀನಾರು ಕುಮಾರ? ನಿನಗೇಕೆ ಆ ಸುವಿವೇಕದ ವಿಚಾರ? ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಅದಾವ ನಿಷ್ಠುರವಾದ ಮಾತು ನಿನ್ನದು? ನಿಷ್ಠುರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರನಿಂದ ಸ್ವತವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಜ್ಞಾನಿ ದಕ್ಷ ಬ್ರಹ್ಮ ಮರವನ್ನು ತೆರೆದು ತಂದೆ ಬೇಳೆ ಬಿಡುವುದು ತಿಳಿಯದೆ ಮರದ ಅಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ, ನಿನ್ನನ್ನು ಯಜ್ಞಕ್ಕೆ ಸತಿಯನ್ನು ಯಜ್ಞ ಭಾಗಕ್ಕೆ ಅವಿರ್ಭಾಗವನ್ನು ಮಾಡಿದ ವಿಘಾತ ನಿನ್ನಂತ ಹೃದಯ ಏನಿರಗಿಲ್ಲ. ಇಲ್ಲಿ ಜಾಗ ಹೊರಡು. ಸಾಕು ಬಾಯಿ ಮುಚ್ಚು. ಆ ಗರ್ವನ ಮೆರೆತಿರುವ ನಿನ್ನ ಪ್ರಾಯಶ್ಚಿತವು ಮುಂದೆ ನಿನಗೆ ಗೊತ್ತಾಗುವುದು. ಏನ ಧೂರ್ತ, ನಿನ್ನಿಂದ ನನಗೆ ಪ್ರಾಯ ಸಿಗ್ತವೆ. ನಿನ್ನ ತನುಮನವನ್ನು ನನ್ನ ಯಜ್ಞ ಭಾಗಕ್ಕೆ ಅವಿರ್ಭಾಗವನ್ನಾಗಿ ಮಾಡುವೆನು. ಮೃಗೋ ಹುಚ್ಚಿಯ ಭಕ್ತನ ಮಾತನಾಡುವೆ. ಮನಸ್ಸಿಗೆ ಬಂದಂತೆ ಮನ್ನನ ಸಹಾಯಕವು ನಿನ್ನ ಆ ತಂದೆಗಳಿಗೆ ದಕ್ಷ ಪೂಜೆಯನ್ನು ಘಾತಿಸಿದ ನಂದೀಶ, ಇದು ನಿನ್ನ ಸುತ್ತ ಗಂಟಿರುವ ಅಷ್ಟಮಹಾಕೋಟಿಗಳನ್ನು ರಾಜಭೂಮಿಗೆ ಆವಿರ್ಭಾವವನ್ನಾಗಿ ಮಾಡುವೆನು. ದಕ್ಷ ಬ್ರಹ್ಮ, ಸ್ತಬ್ಧರಾಗು ವೀರಭದ್ರ. ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ಭದ ಬೇರೆಯನ್ನು ಕಿತ್ತೊಯ್ಯಲು ಬಂದಿರುವ ಈ ವೀರಾಜ್ಞನಿಗೆ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ಹರಣವನ್ನು ನಿಗುವೆಯೋ? ಆಹ್ವಾನವಿಲ್ಲದೆ ಬಂದು ನಾಯಿ ಅಂತ ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವೆನು. ಎಚ್ಚರಿಕೆ. ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಿ ಸ್ವೇಚ್ಛಾವಿಹಾರಿಯಾಗಿ ಸಂಚರಿಸುವ ಕಾಲರುದ್ರನ ಪುತ್ರನಿಗೆ ನಿನ್ನಂತ ದೈವ ದ್ರೋಹಿಗಳ ಆಹ್ವಾನದ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮೊದಲು ನಿನ್ನ ರುಂಡವನ್ನು ಚೆಂಡಾಡುವೆನು, ಉಳಿಸಿಕೋ. ವೀರಭದ್ರ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಂದು ನಿಲ್ಲು. ಪರಮೇಶ್ವರ, ನಾನು ಬಂದ ಕಾರ್ಯವಾಯಿತು, ಬೇಗ ಪ್ರತ್ಯಕ್ಷನಾಗು. ಪರಮೇಶ್ವರ, ಈ ದೀನ ದಕ್ಷ ಬ್ರಹ್ಮನನ್ನು ಕಾಪಾಡಬೇಕೆಂದು ಹೇಳುವೆನು. ವಿಷ್ಣು ಬ್ರಹ್ಮಾದಿಗಳೇ, ನಿಮ್ಮ ಅಭಿಷ್ಟವನ್ನು ಕರುಣಿಸಿರುವೆನು. ವೀರಭದ್ರ ಕುಮಾರ, ಸರ್ವೇಶ್ವರ, ನಿನ್ನ ಅದ್ಭುತವಾದ ಆಯುಧದಿಂದ ಛೇದಿಸಲ್ಪಟ್ಟ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಮಹಾದೇವ, ನನ್ನ 32 ಆಯುಧದ ರಭಸದಿಂದ ಛೇದಿತವಾದ ಶಿರಸ್ಸು ಹಾರಿ ಯಜ್ಞಕುಂಡಕ್ಕೆ ಬಿದ್ದು ಅಗ್ನಿಗೆ ಆಹುತಿಯಾಯಿತು ತಂದೆ. ನಿನ್ನ ಸಾಹಸವನ್ನು ಮೆಚ್ಚಿದನು ಕುಮಾರ. ಬ್ರಹ್ಮದೇವ, ಯಜ್ಞದ ಪೂರ್ಣಾವಧಿಗಾಗಿ ತಂದು ಕಟ್ಟಿರುವ ಮೇಷದ ಶಿರವನ್ನು ತಂದು ದಕ್ಷ ಬ್ರಹ್ಮನ ರುಂಡಕ್ಕೆ ಸ್ಥಾಪಿಸು. ಆಗಬಹುದು ಜಗದೀಶ್ವರ. ಹೇ ದಯಾಮಯನಾದ ಶಂಕರ, ನಿನ್ನನ್ನು ನನ್ನ ಜಾಮಾದನೆಂದು ತಿಳಿದು ಯಜ್ಞವೆಂಬ ದುಷ್ಕಾರ್ಯವನ್ನು ಮಾಡಿದ ಕರ್ಮದ ಫಲವನ್ನು ತೀರಿಸು ತಂದೆ, ತೀರಿಸು. ನನ್ನನ್ನು ಮನ್ನಿಸು ತಂದೆ, ಮನ್ನಿಸು. ಹೇ ಜಗದೀಶ್ವರ, ನನ್ನ ಅಪರಾಧವೆಲ್ಲನ್ನು ಮನ್ನಿಸಿ ನನ್ನನ್ನು ಕಾಪಾಡಬೇಕೆಂದು ಬೇಡುವೆನು. ಭೃಗುದಕ್ಷರೇ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಕಾಣೋ ಗಿರೀಶ ಮಹೇಶ ಶಂಭೋ, ಏ ಪಾರ್ವತಿ
ಜಾಪ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವ ವೇದ ಸಾರ ಸದಾ ನಿರ್ವಿಕಾರ ಭವ ವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸಾಂಬ ಜೈ ನಮ ಪಾರ್ವತಿ ಪತಿಯರ ಮಹಾದೇವ ಅಲಕ್ ನಿರಂಜನ ಗುರು ಮಲ್ಲೇಶ ಮಹಾಪ್ರಭು ಶ್ರೀಮಣಿರಂಜನ ವಿಶೇಷ ಸ್ವಾಮಿ ಜೈಪರ ಬಸವಾದಿ ಪ್ರಮುಖರ ಪಾದಕ್ಕೆ ಬಹುಪರ ಶನೇಶ್ವರ ಸ್ವಾಮಿಗೆ ಜಗಜ್ಯೋತಿ ಬಸವೇಶ್ವರ ಸ್ವಾಮಿಗೆ ಮಲೆ ಮಾದೇಶ್ವರ ಸ್ವಾಮಿಗೆ ದೊಡ್ಡ ಪಾಲ್ಕೋಸರು